ನನಗೆ ಪಕ್ಷದ ಬಗ್ಗೆ ಕಾಳಜಿ ಇದೆ, ಹಾಗಾಗಿ ಪಕ್ಷ ಹೇಳಿದಂತೆ ನಡೆದುಕೊಳ್ತೇವೆ, ಪಕ್ಷದ ವರಿಷ್ಠರ ಆದೇಶಕ್ಕೆ ನಾವು ಕೆಲಸ ಮಾಡಬೇಕಾಗುತ್ತೆ ಅಂತ ರಾಮನಗರದಲ್ಲಿ ಇಕ್ಬಾಲ್ ಹುಸೇನ್ ಹೇಳಿಕೆ ಕೊಟ್ಟಿದ್ದಾರೆ. ಪಕ್ಷದ ನಾಯಕರು ಹೇಳಿದಂತೆ ಪಕ್ಷ ಸಂಘಟನೆಯಲ್ಲಿ ತೊಡಗುತ್ತೇನೆ ಅಂತ ಕವಣಾಪುರದಲ್ಲಿ ಕೈ ಕಾರ್ಯಕರ್ತರ ಸಭೆಯಲ್ಲಿ ಇಕ್ಬಾಲ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಪಕ್ಷವನ್ನು ತಾವೆಲ್ಲರೂ ಕೂಡ ಈ ರೀತಿ ಪಕ್ಷದ ವರಿಷ್ಠ ಪಕ್ಷದ ಬಗ್ಗೆ ಕಾಳಜಿ ಇಟ್ಟು, ಕಾರ್ಯಕರ್ತರ ಬಗ್ಗೆ ಕಾಳಜಿ ಇಟ್ಟು ನಾವು ಎಲ್ಲ ರೀತಿಯಲ್ಲೂ ಹೋರಾಟ ಮಾಡಬೇಕಾಗ್ತದೆ, ಇದು ಅನಿವಾರ್ಯ. ಇದೆಲ್ಲ ಕೂಡ ಇವತ್ತು ಪಕ್ಷ ಬೇಕಾದಷ್ಟು ಚಿಂತನೆಗಳನ್ನು ನಮ್ಮ ಮುಂದೆ ಇಟ್ಟು ಎಲ್ಲನೂ ಕೂಡ ಇವತ್ತು ಏನು ಪಕ್ಷ ಹೇಳುತ್ತದೆ ಅದಕ್ಕೋಸ್ಕರ ನಾವೆಲ್ಲ ಕೂಡ ಇಂಥ ಒಂದು ನಿರ್ಣಯವನ್ನು ತಗೊಂಡಿದ್ದೀವಿ. ಆ ನಿರ್ಣಯಕ್ಕೆ ಯಾಕೆ ನಾವೆಲ್ಲರೂ ಯಾಕೆ ಬದ್ಧವಾಗಿದ್ದೀವಿ, ನೀವೆಲ್ಲರೂ ಯಾಕೆ ಇರಬೇಡ್ದು ಅಂಥೇಳಿ ಎಲ್ಲವೂ ಕೂಡ ಚರ್ಚೆ ಮಾಡಿದಾಗ ನಾವೇ ಕೂಡ ಇಲ್ಲ, ಸಮ್ಮಿಶ್ರ ಸರ್ಕಾರ ಉಳಿಸುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಲೇಬೇಕಾಗ್ತದೆ, ಇದಕ್ಕೆ ಎಲ್ಲರೂ ಕೂಡ ತ್ಯಾಗ ಮಾಡಬೇಕಂಥೇಳಿ ಒಂದು ಅಂತಿಮವಾಗಿ ನಮ್ಮ ವರಿಷ್ಠರು, ನಮ್ಮ ನಾಯಕರು, ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಒಂದು ತೀರ್ಮಾನ ತಗೊಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಕೂಡ ಕಾರ್ಯಕರ್ತರು ಇವತ್ತು ಎಲ್ಲರೂ ಕೂಡ ಧೈರ್ಯವನ್ನು ತುಂಬಬೇಕಾಗ್ತದೆ. ಅವ್ರಿಗೆ ನಾವೆಲ್ಲರೂ ಕೂಡ ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಶಕ್ತಿಯನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ತಾವೆಲ್ಲರೂ ಕೂಡ ಈ ರೀತಿ ಪಕ್ಷದ ವರಿಷ್ಠರ ಆದೇಶಕ್ಕೆ ತಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗ್ತದೆ. ಸನ್ನಿವೇಶ ಅನಿವಾರ್ಯತೆ ಈ ರೀತಿ ಇದೆ ಅಂಥೇಳಿ ಅವರೆಲ್ಲರೂ ಕೂಡ ಹೇಳಬೇಕಂಥೇಳಿ ನಮ್ಮ ನಾಯಕರು ಇವತ್ತೆಲ್ಲ ಬಂದಿದ್ದಾರೆ. ಅವ್ರ ಜೊತೆಲಿ ಎಲ್ಲರೂ ಕೈ ಜೋಡಿಸಿದ್ದಾರೆ. ಸಣ್ಣ ಪುಣ್ಯ ಯಾಕಂತ ಹೇಳಿದ್ರೆ ಇದು ರಾಷ್ಟ್ರೀಯ ಪಕ್ಷ, ಇದು ರಾಷ್ಟ್ರದ ಉದ್ದಗಲಕ್ಕೂ ಇರುವಂಥ ಪಕ್ಷ, ಇದು ದೊಡ್ಡ ಶಕ್ತಿ ಪಕ್ಷ, ಇದೇನು ಪ್ರಾದೇಶಿಕ ಪಕ್ಷ ಅಲ್ಲ. ಆ ಒಂದಿಟ್ಟಿನಲ್ಲಿ ಒಂದೇ ಸಲ ನಾವೆಲ್ಲರೂ ಕೂಡ ಸಮಾಧಾನ ಪಡಿಸೋಕ್ಕಾಗಲ್ಲ. ಹಂತಂತವಾಗಿ ಎಲ್ಲ ವಿಚಾರ ಮುಟ್ಟಿಸಿದಾಗ ಅವ್ರದ್ದು ಮನಸ್ಸೆಲ್ಲರೂ ಒಂದು ಕಡೆ ಒಂದು ನಿರ್ಧಾರಕ್ಕೆ ಬರ್ತದೆ. ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ, ಬಲಿಷ್ಠವಾಗಿ ಇರ್ತದೆ, ಒಂದು ಭವಿಷ್ಯ ಕೊಡ್ತದೆ ಮುಂದಕ್ಕೆ. ಆ ಒಂದಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರು ಕೂಡ ಒಗ್ಗಟ್ಟಾಗಿ ನಾವೆಲ್ಲರೂ ಕೂಡ ಇವತ್ತು ಏನು ಪಕ್ಷ ಆದೇಶ ಕೊಟ್ಟಿದೆ ಅದಕ್ಕೆ ಬೆಂಬಲವಾಗಿ ನಿಂತು ಕೆಲಸ ಮಾಡ್ತಾರೆ. ಈ ಚುನಾವಣೆ ಅಷ್ಟೇ, ನಮ್ಮ ಪಕ್ಷದ ವರಿಷ್ಠರು ಎಲ್ಲ ನಾಯಕರೆಲ್ಲ ಹೇಳಿದ್ದಾರೆ, ಸಿದ್ದರಾಮಯ್ಯ ಸ್ವಾಮಿ ಹೇಳಿದ್ದಾರೆ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿದ್ದಾರೆ, ಎಲ್ಲರೂ ಕೂಡ ನಮ್ಮ ಪಕ್ಷದ ಅಧ್ಯಕ್ಷರು ಹೇಳಿದ್ದಾರೆ, ಎಲ್ಲರೂ ಕೂಡ ಹೇಳಿದ್ದಾರೆ. ಯಾತಕ್ಕೋಸ್ಕರ ನಾವೆಲ್ಲ ಈ ನಿರ್ಣಯ ತಗೋಬೇಕು ಅಂತೇಳಿ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಕಾಳಜಿ ಇಟ್ಟು ನಾವು ಹೆಜ್ಜೆ ಇಡಬೇಕು ಅಂತ ಹೇಳಿದರೆ, ಆ ಒಂದಿಟ್ಟಿನ ಎಲ್ಲರೂ ಕೂಡ ಬಿಟ್ಟು ಪಕ್ಷ ಏನು ಆದೇಶ ಕೊಟ್ಟಿದೆ ಅದಕ್ಕೆ ನಾವು ತಕ್ಕಾಗಿ ಕೆಲಸ ಮಾಡ್ತೀವಿ. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್. ರಾಜೇಶ್, ಇಕ್ಬಾಲ್ ಹುಸೇನ್ ಬಂಡಾಯವಾಗಿ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು, ಕೊನೆಗೂ ಕೂಡ ಡಿ ಕೆ ಸುರೇಶ್ ಅವ್ರನ್ನ ಮನವೊಲಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ. ಏನ್ ಹೇಳಿದ್ದಾರೆ ಇಕ್ಬಾಲ್ ಅವ್ರ ಸಂದರ್ಭದಲ್ಲಿ? ಪ್ರಭು, ಏನಂತಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ವಿರುದ್ಧ ಸುಮಾರು 70,000 ಮತಗಳನ್ನು ಪಡೆದು ಕೆಲವೇ ಸಾವಿರ ಮತಗಳ ಅಂತರದಿಂದ ಅವರು ಪರಾಭವನಗೊಂಡಿದ್ದಂಥದ್ದು, ಅದನ್ನು ಕಾರ್ಯಕರ್ತರ ಹಿತದೃಷ್ಟಿಯಿಂದ ನಾನು ಪ್ರಸ್ತುತ ಬಂಡಾಯವಾಗಾದ್ರು ಸ್ಪರ್ಧೆ ಮಾಡ್ತೀನಿ ಅಂತ ಏನು ಕಲು ಸಹ ಹೇಳಿದ್ರು. ಈಗ ಡಿ ಕೆ ಸುರೇಶ್ ಮತ್ತು ಸಚಿವ ಡಿ ಕೆ ಶಿವಕುಮಾರ್ ಅವರು ಅವರ ಜೊತೆ ಸಂಧಾನವನ್ನ ಮಾಡಿ ಪಕ್ಷದ ಹಿತದೃಷ್ಟಿಯಿಂದ ಈ ಬಾರಿ ಸ್ಪರ್ಧೆ ಬೇಡ ಅನ್ನುವಂತ ಸೂಚನೆ ಮೇರೆಗೆ ಅವರು ತಾವು ಈ ಬಾರಿ ಸ್ಪರ್ಧೆ ಮಾಡೋದಿಲ್ಲ, ನಾನು ಪಕ್ಷದ ಮುಖಂಡರ ಅಣತಿ ನಡ್ಕೊಳ್ತೀನಿ ಅನ್ನುವಂತ ಮಾತುಗಳನ್ನ ಇವ್ರು ಕವಣಾಪುರದಲ್ಲಿ ಹೇಳಿರ್ತಕ್ಕಂಥದ್ದು. ಪ್ರಭು, ರಾಜೇಶ್, ಈಗ ಇಕ್ಬಾಲ್ ಹುಸೇನ್ ಅವರು ಈ ಹಿಂದೆ ಮಾತನಾಡ್ತಿರುವಂತಹ ವಿಚಾರ ಅಂದ್ರೆ ಬಂಡಾಯ ಸ್ಪರ್ಧೆಯಾಗಿ ನಿಲ್ತೀನಿ ಅಂತ ಹೇಳಿ ಹೇಳ್ತಾ ಇದ್ರು, ಆ ಒಂದು ವಿಚಾರ ಸಾಕಷ್ಟು ಆತಂಕ ಮನೆ ಮಾಡಿತ್ತು ಮೈತ್ರಿ ಸರ್ಕಾರಕ್ಕೆ, ಈಗ ಕೊಂಚ ನಿಟ್ಟುಸಿರು ಬಿಡುವಂತಾಗಿದೆ ಅಲ್ವಾ? ಹೌದು ಪ್ರಭು, ಏನಂತಂದ್ರೆ ಪಕ್ಷದ ಕಾರ್ಯಕರ್ತರ ದೃಷ್ಟಿಯಿಂದ ನಾನು ಸ್ಪರ್ಧೆ ಮಾಡಲೇಬೇಕು. ಕಳೆದ ಚುನಾವಣೆಯಲ್ಲಿ ಸುಮಾರು 70,000 ಮತಗಳನ್ನ ನಮ್ಮ ಕಾರ್ಯಕರ್ತರು ಕೊಟ್ಟಿದ್ರು, ಅವರಿಗೆಲ್ಲರನ್ನು ವಿಸಾ ಹಾಕಬೇಕಾಗ್ತದೆ, ನಾನು ಸ್ಪರ್ಧೆ ಮಾಡದೇ ಇದ್ರೆ ಅನ್ನುವಂತ ಈ ಮಾತು ಹೇಳಿಕೆಯನ್ನು ಹಿಂದೆ ಕೊಟ್ಟಿದ್ರು. ಇದರಿಂದ ಕಾಂಗ್ರೆಸ್ ವರಿಷ್ಠರಲ್ಲಿ ಸ್ವಲ್ಪ ತಲೆನೋವಾಗಿ ಪರಿಣಮಿಸಿತ್ತು. ಈಗ ಸುರೇಶ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅವರ ಸಂಧಾನವನ್ನ ಮಾಡಿ ಅವರ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಏನು ರಾಮನಗರದ ಎರಡು ಹುಬ್ಬಳ್ಳಿಗಳಲ್ಲಿ ಏನು ಸಭೆ ನಡೆಯಿತು, ಸಭೆಗೆ ಥ್ಯಾಂಕ್ ಯು ರಾಜೇಶ್ ತಮ್ಮೆಲ್ಲ ಮಾಹಿತಿಗಾಗಿ.